ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ನನ್ನ ಸಹೋದ್ಯೋಗಿಗಳು ಹಾಗೂ ಜನಸಂಗ್ರಾಮ ಪರಿಷತ್ತಿನ ರಾಜ್ಯ ಮಟ್ಟದ ಉಪಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ರೆಡ್ಡಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ ಏನಂದರೆ, ತುಂಬ ಪ್ರಯತ್ನ ಮಾಡಿ ಸುಪ್ರೀಂ ಕೋರ್ಟ್ದವರು ಈ ಗಣಿಗಾರಿಕೆಯಿಂದ ಲಾಭ ಪಡೆದಂಥ ವ್ಯಕ್ತಿಗಳಿಗೆ ಕಂಪನಿಗಳಿಗೆ ಅವರ ಸೇಲ್ ವ್ಯಾಲ್ಯೂ ಮೇಲೆ 10% ಹಾಕಿ ಅವರು ತೆಗೆದಂಥ ಅಕ್ರಮ ಅಧಿಕಾರಿಯನ್ನು ಕನ್ಫಿಸ್ಕೇಟ್ ಮಾಡಿ ಸರ್ಕಾರದ ವಶಕ್ಕೆ ತೆಗೆದುಕೊಂಡು ಏನು ಅದನ್ನು ಆಕ್ಷನ್ ಮಾಡಿ ಆ ಹಣ ಏನು 20,000 ಕೋಟಿ ರೂಪಾಯಿಗಿಂತಲೂ ಜಾಸ್ತಿ ಇವತ್ತಾಗಿದೆ, ಅದರ ಸದ್ಬಳಕೆ ಆಗಬೇಕು. ಯಾವ ಗಣಿಬಾಧಿತ ಜನರಿದ್ದಾರೆ, ವಿಶೇಷವಾಗಿ ಮಕ್ಕಳು, ಮಹಿಳೆಯರು, ಆಮೇಲೆ ಹೊಟ್ಟೆ ಇರುವಂಥ ಮತ್ತು ಹಾಲು ಕುಡಿಸುವಂಥ ತಾಯಂದಿರ ಆರೋಗ್ಯದ ಬಗ್ಗೆ ಅದು ಉಪಯೋಗ ಆಗಬೇಕು, ಅವರ ಮಕ್ಕಳ ಶಿಕ್ಷಣದ ಬಗ್ಗೆ ಆಗಬೇಕು, ಅವರ ಉಪಜೀವನ ಒಕ್ಕಲುತನ, ಆಮೇಲೆ ಹೈನುಗಾರಿಕೆ, ಆಮೇಲೆ ತೋಟಗಾರಿಕೆ ಇವೆಲ್ಲಕ್ಕೆ ವ್ಯವಸ್ಥಿತವಾಗಿ ಆಗುವಂಗೆ ಮಾಡುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದೆಲ್ಲವನ್ನು ನಾವು ಅಂದರೆ ಈಗ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರೇನು ಮುಖ್ಯಸ್ಥರಾಗಿದ್ದಾರೆ ಮೇಲ್ವಿಚಾರಣಾ ಪ್ರಾಧಿಕಾರಕ್ಕೆ, ಅವರಿಗೆ ಕೊಟ್ಟಂಥ ಮೆಮೊರಾಂಡಮನ್ನು ಕೊಟ್ಟಿದ್ದೇವೆ. ನಮ್ಮ ಹಿರಿಯ ಖ್ಯಾತ ವಕೀಲರಾದಂಥ ಪ್ರಶಾಂತ್ ಭೂಷಣ್ ಅವರಿಗೆ ಬರೆದಂಥ ಪತ್ರ ಕೊಟ್ಟಿದ್ದೇವೆ. ಇದರ ಸದುಪಯೋಗ ಆಗುವ ಹಾಗೆ ನಾವು ನೀವು ಮಾಡಿ ನಮ್ಮ ದೇಶದ ಯಾವುದೇ ಭಾಗದಲ್ಲಿ ಪರಿಸರ ಪುನಶ್ಚೇತನ, ಗಣಿಬಾಧಿತ ಜನರ ಮಾನವೀಯ ವಿಕಾಸಕ್ಕೆ ಒಂದು ಮಾಡೆಲ್ ಪ್ರಾಜೆಕ್ಟ್ ಇದು ಆಗಬೇಕನ್ನೋ ದಿಶೆಯೊಳಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ತಮ್ಮ ಸಮಗ್ರ ಬೆಂಬಲ ಇರಲಿ ಮತ್ತು ಈ ಅಭಿಯಾನ ಇನ್ನೂ ಮುಂದಿನ ಹೈಟ್ಸ್ಗಳಿಗೆ ಹೋಗಲಿ ಅಂತ ನಾವು ಆಶಿಸ್ತಿದ್ದೇವೆ. ಥ್ಯಾಂಕ್ ಯು. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.